ಹಾಯ್, ಹೇಗಿದ್ರಿಲ್ಲ? ಇವತ್ತು ವೀಡಿಯೋದಲ್ಲಿ ಏನು ಸ್ಪೆಷಲ್ ಅಂತಂದರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಥರ ಬಾತ್ರೂಮಲ್ಲಿ ಪ್ಲಮ್ಮಿಂಗ್ ಮೆಟೀರಿಯಲ್ ಹಾಕ್ತಾರಲ್ವ, ಆ ವಿಷಯಕ್ಕೆ ಬಂದಾಗ ನಿಮಗೆಲ್ಲರೂ ಗೊತ್ತು CPVC ವಾಟ್ರಲ್ಲಿ ಯೂಸ್ ಮಾಡ್ತಾರೆ ಅಂತೇಳಿ. ಅದು PVCಯಲ್ಲಿ ರಾ ಮೆಟೀರಿಯಲ್ ನಿಮಗೆ ಆಟೋಕೋಲ್ಗೆ ಯೂಸ್ ಮಾಡ್ತಾರೆ. CPVC ಅನ್ನೋದು ನಿಮಗೆ ಗೊತ್ತು. ಇವಾಗ ಅದರಲ್ಲಿ ನಿಮಗೆ ಬೇರೆ ಬೇರೆ ಥರನೂ ಮೆಟೀರಿಯಲ್ ಇದೆ. ಇವಾಗ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊತಾರೆ. ಜರ್ಮನಿ, ಇಟಲಿ, ಬೇರೆ ಬೇರೆ ಸ್ಟೇಟ್ ಬೇರೆ ಬೇರೆ ಮೆಟೀರಿಯಲ್ ಇದೆ, ಇಂಪೋರ್ಟ್ ಮಾಡ್ಕೊತಾರೆ. ತುಂಬ ದುಡ್ಡಿರೋರೆಲ್ಲ. ಅದರಲ್ಲಿ ನಮ್ಮ ಹತ್ರ ಒಂದು ಬ್ರ್ಯಾಂಡ್ ಇದೆ, ನೀವೇ ತೋರಿಸ್ತೀನಿ ಅದೇನಂತೇಳಿ ಮೆಟೀರಿಯಲ್ಲು. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇನಂತಂದರೆ ಮೆಟೀರಿಯಲ್ ಇವಾಗ ನಾರ್ಮಲಾಗಿ ನಮ್ಮಂಥವ್ರೆಲ್ಲ ಹಾಕೋಕ್ಕಾಗಲ್ಲ. ಒಂದು ಬಾತ್ರೂಮ್ಗೆ ಇದು ನಮ್ಮ ಮೆಟೀರಿಯಲ್ CPVC ಒಂದು 7-8 ಸಾವಿರ ಆದರೆ, ಇದೆಲ್ಲ ಒಂದು ಬಾತ್ರೂಮ್ಗೆ 80,000, 1 ಲಕ್ಷ ಆ ರೇಂಜಲ್ಲೆಲ್ಲ ಆಗುತ್ತೆ. ನಾವು ಅಷ್ಟೆಲ್ಲ ಇಟ್ಟು ನಾವು ಮಾಡೋಕ್ಕಾಗುತ್ತೆ ಮನೆ? ನಾವು ಏನೋ ಸಾಲ ಮಾಡಿ ಮನೆ ಕಟ್ತೀವಿ, ಲೋನ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತೇಳಿ. ಆ ಥರರೆಲ್ಲ ಈ ಮೆಟೀರಿಯಲ್ ಹಾಕೋಕ್ಕಾಗಲ್ಲ. ದುಡ್ಡು ಬೇಕಾದಷ್ಟು ಇದೆ ಅಂತಂದರೆ ಮಾತ್ರ ಆ ಥರವ್ರು ಮಾತ್ರ ಈ ಮೆಟೀರಿಯಲ್ ಹಾಕ್ಕೊತಾರೆ. ಇವಾಗ ಪಕ್ಕದಲ್ಲಿರೋ ಅಂಗಡಿಯಲ್ಲಿ ಇರೋ ಮೆಟೀರಿಯಲ್ ನಾವು ತೆಗ್ದಾಕಕ್ಕೆ ನಮಗೆ ಕಷ್ಟ ಇರ್ತದೆ. ಎಲ್ಲೋ ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿರೋದನ್ನು ನಮ್ಮ ಮೆಟೀರಿಯಲ್ ಇಂಪೋರ್ಟ್ ಮಾಡಿ ಲಕ್ಷಗಟ್ಟಲೆ ಅದನ್ನು ಖರ್ಚು ಮಾಡಿ ಅದಕ್ಕೆ ಮೆಟೀರಿಯಲ್ ಹಾಕ್ಕೊತಾರಲ್ವ. ಅದರಲ್ಲಿ ಹಾಕ್ಕೊತಾರೆ ಅಂದರೆ ಅದರಲ್ಲಿ ಒಂದು ಸ್ಪೆಷಾಲಿಟಿ ಇರ್ತದೆ, ಇಲ್ದಿರ ಹಾಕ್ಕೊಳಲ್ವಲ್ಲ ಅವರು. ಏನಂತಂದರೆ ಸ್ಪೆಷಾಲಿಟಿ, ಇವಾಗ CPVC ಎಲ್ಲ ಬಂದರೆ 5-6 ವರ್ಷಕ್ಕೆ ನೀವು ನೋಡಿದ ಹೆಂಗೆ ಲೀಕೇಜಸ್ ಸ್ಟಾರ್ಟ್ ಆಗುತ್ತೆ. ಏನಕ್ಕೆಂದರೆ ಅದು ಗಮ್ಮೆಲ್ಲ ಕೊಡ್ತಾರಲ್ಲ, ಆ ಗಮ್ಮೆಲ್ಲ ಅಷ್ಟೇ ವ್ಯಾರಂಟಿ. ಅದಕ್ಕೆ 5-6 ವರ್ಷಕ್ಕೆ ಗ್ಯಾರಂಟಿ ಲೀಕೇಜ್ ಸ್ಟಾರ್ಟ್ ಆಗುತ್ತೆ ಆಲ್ಮೋಸ್ಟ್ ಆಲ್. ಇದು ಹಂಗಲ್ಲ, ಇದು ಗಮ್ ಯೂಸ್ ಮಾಡಲ್ಲ, ನೆಟ್ ಟು ಬೋಲ್ಟ್ ಎಲ್ಲ ಯೂಸ್ ಮಾಡೋದು. ಇದು ನೆಟ್ ಟು ಬೋಲ್ಟಲ್ಲಿ ಯೂಸ್ ಮಾಡೋದ್ರಿಂದ ಪ್ಯೂರ್ SS ಮೆಟೀರಿಯಲ್. ಇದು ಮೆಟಲ್ಲು ಅಲ್ಲ. ಮೆಟಲ್ ಆದರೆ ನಿಮಗೆ ರೆಸ್ಟ್ ಹಿಡಿತದೆ. ಇದು SS, ಇದು 304 ಗೇಜು SS ಇದು. ಆ ಮೆಟೀರಿಯಲ್ ನಿಮಗೆ ಎಷ್ಟು ವರ್ಷ ಆದರೆ ನಿಮಗೆ ಮೆಟೀರಿಯಲ್ ಏನಾಗಲ್ಲ ನಿಮಗೆ. ಆ ಮೆಟೀರಿಯಲ್ ಯೂಸ್ ಮಾಡ್ತಾರೆ. ಆ ಮೆಟೀರಿಯಲ್ ಪ್ಲಂಬರ್ ಕೆಲಸ ಮಾಡಬೇಕಂದ್ರೂ ತುಂಬ ಚಾರ್ಜ್ ತೊಗೊತಾರೆ. 2 ಲಕ್ಷ ತನಕ ತಗೋತಾರೆ ಒಂದು ಬಾತ್ರೂಮ್ಗೆ, ಅಷ್ಟು ಕೆಲಸ ಇದೆ ಅದು. ನಾರ್ಮಲಾಗಿ ನಮ್ಮ ಮೆಟೀರಿಯಲ್ ಅಂತಂದರೆ 7-8 ಸಾವಿರದಲ್ಲಿ ಮುಗಿಸ್ಬಿಡ್ತಾರೆ ಒಂದು ಬಾತ್ರೂಮು. ಅದು 2 ಲಕ್ಷನೂ ತಗೊತಾರೆ. ಅದಕ್ಕೆ ಬೇರೆ ಕೋಚಿಂಗೇ ಇದೆ ಆ ಮೆಟೀರಿಯಲ್ ಫಿಕ್ಸ್ ಮಾಡೋದಕ್ಕೆ, ಸಪ್ರೇಟ್ ಕೋಚಿಂಗೇ ತಗೋಬೇಕು ಪ್ಲಂಬರ್ಸು. ನಿಮಗೆ ಆ ಮೆಟೀರಿಯಲ್ ತೋರಿಸ್ತೀನಿ ಇವತ್ತು. ನಿಮಗೆ ಬೇಕಾದವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಕೊಡ್ತೀವಿ ಆ ಕಡೆ. ಆ ಮೆಟೀರಿಯಲ್ ನಾವು ಸಪ್ಲೈ ಇದೆ ನಮ್ಮ ಕಡೆಯಿಂದ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಎಲ್ರಿಗೂ ಶೇರ್ ಮಾಡಿ, ಮಾಹಿತಿ ಎಲ್ರಿಗೂ ಹೋಗಲಿ ನಿಮ್ಮ ಕಡೆಯಿಂದ. ಬನ್ನಿ ಹೋಗೋಣ, ತೋರಿಸ್ತೀನಿ ನಾನು ಇವತ್ತು. ನೋಡ್ತಾ ಇದ್ರಲ್ವ, ಇವಾಗ ನೀವು ನೋಡ್ದಂಗೆ ಇದೆಲ್ಲ CPVC ಮೆಟೀರಿಯಲ್ ಇರ್ತದೆ ಇದೆಲ್ಲ ಅಲ್ವಾ. ಇದೆಲ್ಲ CPVC ಮೆಟೀರಿಯಲ್ ಇರ್ತದೆ ನೋಡಿ. ಇದು ಪ್ಯೂರ್ SS ಟೋಟಲ್. ಇವಾಗ ಗೋಡೆ ಒಳಗಡೆಲ್ಲ ಇದೇ ಥರ ಇರ್ತದೆ, ಜಾಯಿಂಟ್ ಆಗಲಿ ಮೆಟೀರಿಯಲ್ ಪೈಪು CPVC ಪೈಪ್ ಅನ್ನೋದೇ ಬರೋಲ್ಲ ನಿಮಗೆ. ಇದು ನೋಡಿ SS, ಇದು 300 ಗೇಜ್ SS ಇದು. ಇದೇ ಥರ ಮೆಟೀರಿಯಲು. ಇದು ಬಂದು ಕಂಪನಿ ಬಂದು ನೋಡಿ ವೇಗ ಅಂತೇಳಿ. ಇದು ಬಂದು ಇಟಲಿ ಬ್ರ್ಯಾಂಡ್. ಇದು ಇಟಲಿಯಿಂದ ಮೆಟೀರಿಯಲ್ ಬರ್ತದೆ. ಇದು ಇಟಲಿ, ಜರ್ಮನಿ ಇಂದ ಮೆಟೀರಿಯಲ್ ಬರ್ತದೆ ನೋಡಿ. ಫಾಸಿಟ್ ನೋಡಿ, ಫಾಸಿಟು, ಹ್ಯಾಂಡ್ ಶವರ್, ಅದು ಯಾವ್ಯಾವ ಥರ ಇರ್ತದೆ ಅಂತೇಳಿ. ಇದೆಲ್ಲ ಡಿಫ್ರೆಂಟ್ ಮೆಟೀರಿಯಲ್ ಇವೆಲ್ಲ. ಇದು ನೋಡಿದ್ರ, ಇದು ನೋಡಿ, ಇದು ಯಾರಿಗಾದ್ರು ಗೊತ್ತಿದ್ರೆ ಮೆಸೇಜ್ ಮಾಡಿ ಇದೇನಂತೇಳಿ. ಇಲ್ಲ ತುಂಬ ಡಿಫ್ರೆಂಟಾಗಿರ್ತದೆ ಮೆಟೀರಿಯಲ್ ಎಲ್ಲ. ಕಾಸ್ಟ್ ವೈಸ್ ಕೂಡ ಅದೇ ಥರ ಇರ್ತದೆ ನೋಡಿ. ಇದು ಗೊತ್ತಾಯ್ತಲ್ಲ, ಇದು ಕನ್ಸಿಲ್ ಟ್ಯಾಂಕು ವಿತೌಟ್ ಫ್ರೇಮ್. ಇದು ಟ್ಯಾಂಕು, ಅದಕ್ಕೆ ಪ್ಲೇಟು ಮ್ಯಾಚ್ ಆಗೋ ಪ್ಲೇಟ್. ಇದು ಅದಕ್ಕೆ ಮ್ಯಾಚ್ ಆಗೋ ಪ್ಲೇಟ್ ಇದು ಇಲ್ಲ. ಹಾಗೆ ಬಂದರೆ ಇದು ಏನಂತ ಗೊತ್ತಾಯ್ತಾ ನಿಮಗೆ? ನೋಡಿ ಮೇಲೆ ಕೊಟ್ಟಿದ್ರಲ್ವ, ಡ್ರೈನೇಜ್. ಅಂದರೆ ಇವಾಗ ನಾರ್ಮಲಾಗಿ ಈ ಥರ ನೋಡಿ. ಇದು ಸಿಂಪಲ್. ಇದು ನಾವು ನೋಡಿರ್ತೀವಿ ಇದೆಲ್ಲ ನಮ್ಮ ಕಡೆ ರೆಗ್ಯುಲರಾಗಿ. ಬಾತ್ರೂಮಲ್ಲಿ ನಿಮಗೆ ವಾಟ್ರ್ ಔಟ್ಲೆಟ್ ಹೋಗುತ್ತಲ್ವ, ವೇಸ್ಟ್ ವಾಟ್ರು, ಇದನ್ನು ಡ್ರೈನೇಜ್ ಅಂತಾರಲ್ವ. ಇದು ನೋಡಿ ಈ ಥರ ಎಲ್ಲ. ಇದು ನಿಮಗೆ ಈ ಥರದಂದರೆ ಬರೀ ಒಂದು 100-150 ಸಿಗ್ತದೆ. ಇವೆಲ್ಲ ನಿಮಗೆ ಇದು ರೇಟ್ ಕೇಳಿದ್ರೆ ನೀವು ಬಿಡ್ತೀರ. 4,000-5,000 ಆಗುತ್ತೆ ಅವೆಲ್ಲ ಒಂದು ಪೀಸು. ಬರೀ ಡ್ರೈನೇಜ್ ವಾಟ್ರ್ ಹಾಕೋದಕ್ಕೆ 4,000 ಮೇಲೆ ಆಗುತ್ತೆ ಅವೆಲ್ಲ. ಒಂದು ಕೇಳಿದ್ರೆ ಭಯ ಬಿದ್ದೋಗ್ತೀರ, ಆ ರೇಟ್ ಇರ್ತದೆ.
ಇದು ನೋಡಿ ಫ್ರೇಮು ಕನ್ಸಿಲ್ಡಲ್ಲಿ ಅದೇ ನಿಮಗೆ ಇದು ಬಂದು ವಿತೌಟ್ ಫ್ರೇಮು, ಇದು ಫ್ರೇಮ್ ಅಂದರೆ ನಿಮಗೆ ನೋಡಿ ಇಲ್ಲಿ ಸೈಡಲ್ಲಿ ಒಂದು ಕೊಟ್ಟಿದ್ದಾರಲ್ಲ ಅದು ಸಪೋರ್ಟ್ಗೆ, ಅದು ಫ್ರೇಮ್ ಅಂತಾರೆ ಅದನ್ನು. ಆಫ್ ಫ್ರೇಮ್ ಅದು. ಫುಲ್ ಫ್ರೇಮ್ ಅಂದರೆ ಮೇಲೇನೂ ಬರ್ತದೆ, ಇಲ್ಲಿ ಮೇಲೇನೂ ಒಂದು ಬರ್ತದೆ, ಅದು ಫುಲ್ ಫ್ರೇಮ್ ಬರ್ತದೆ ನೋಡಿ ಈ ಥರ ಅಲ್ಲಿ ಎಕ್ಸ್ಟ್ರಾ ಒಂದು ರಾಡ್ ಬರ್ತದೆ ನೋಡಿ ಮೇಲೆ ತನಕ ಟ್ಯಾಂಕ್ ತನಕ, ಅದು ಫುಲ್ ಫ್ರೇಮು. ಅದಕ್ಕೆ ಮ್ಯಾಚ್ ಆಗುವಂಥ ಪ್ಲೇಟ್ಸು, ಇದು ಪ್ಲೇಟ್ಸು ಕನ್ಸಿಲ್ ಪ್ಲೇಟ್ ಎಲ್ಲ ಸುಮಾರು ರೇಟ್ ಇದೆ. ಅದು ಫಾರಿನ್ ಕಂಟ್ರಿ ಅಲ್ವಾ, ರೇಟ್ ಹಂಗೆ ಇರ್ತದೆ. ಇದೆಲ್ಲ ರಾಜಕಾರಣಿಗಳು ಇಲ್ಲಿ ಸಂಪಾದನೆ ಮಾಡೋದು ಬಿಸ್ನೆಸ್ಸು ಬೇರೆ ಬೇರೆ ಕಂಟ್ರಿಗೆ ಕೊಡ್ತಾರಲ್ವ ಬಿಸ್ನೆಸ್ಸು, ಅದರಿಂದ ಅವರಿಗೆ ರೇಟ್ ಇರ್ತದೆ. ಇದು ಒಂದು ವೈಗಾ ಕಂಪನಿ, ಇಟಲಿ ಬ್ರ್ಯಾಂಡು. ಇಟಲಿಯಿಂದ ಇಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಇಟಲಿಯಿಂದ ನಾವು ಮೆಟೀರಿಯಲು ತರಿಸ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಮೆಟೀರಿಯಲ್ ಅಂತೇಳಿ. ಇದೆಲ್ಲ ನಮ್ಮಂಥವ್ರು ಹಾಕೋಕ್ಕಾಗಲ್ಲ ಬಿಡಿ, ತುಂಬ ದುಡ್ಡಿರಬೇಕು. ಒಂದು 10 ಕೋಟಿ 20 ಕೋಟಿಯಲ್ಲಿ ಮನೆ ಕಟ್ಟೋರಲ್ಲ, ಆ ಥರ ಮನೆ ಕಟ್ಟೋರು ಹಾಕ್ಕೋಬೋದು. ಆ ಥರ ಮನೆ ಕೊಟ್ಟರೆ ಯಾರಾದಿದ್ದರೆ ನನ್ನ ವೀಡಿಯೋ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಅವ್ರಿಗೆ ಈಸಿಯಾಗಿ ನಾವು ಮೆಟೀರಿಯಲ್ ಸಪ್ಲೈ ಮಾಡ್ತೀವಿ. ಏನು ಕಾಸ್ಟ್ ಅವ್ರಿಗೆ ಅವರು ಅಲ್ಲಿಂದ ತರಿಸೋದು ಒಂದೇ, ನಾವು ಇಲ್ಲಿ ಕೊಡೋದು ಒಂದೇ ಇರ್ತದೆ. ಇನ್ನು ನಮ್ಮದು ತುಂಬ ಮೆಟೀರಿಯಲ್ ಬರ್ತದೆ, ಅವರು ಮನೆಗೆ ಮಾತ್ರ ತರಿಸ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಜಾಸ್ತಿ ಆಗ್ತದೆ. ನಾವು ನಮ್ಮ ಕಡೆಯಿಂದ ಬಂದರೆ ನಮ್ಮದು ಬೇರೆ ಮೆಟೀರಿಯಲ್ ಬರ್ತಾ ಇರ್ತದಲ್ವ, ಅದಕ್ಕೋಸ್ಕರ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ. ಯಾರಿಗಾದ್ರೂ ಆ ಥರ ಬೇಕಿದ್ದವ್ರಿಗೆ ಶೇರ್ ಮಾಡಿ. ಮೆಟೀರಿಯಲ್ ಅಂತೂ ತುಂಬ ಕ್ವಾಲಿಟಿ ಇರ್ತದೆ. ಬಟ್ ಇಂಡಿಯನ್ ಬ್ರ್ಯಾಂಡು ನಮಗೆ ತಕ್ಕಂಗೆ, ನಮ್ಮ ಇಂಡಿಯನ್ ಪೀಪಲ್ ತಕ್ಕಂಗೆ ಕಾಸ್ಟ್ ವೈಸ್ ಇದೆ. ಜರ್ಮನಿ ಅಂದರೆ ಅಲ್ಲಿ ಎಲ್ಲ ದುಡ್ಡಿರೋರಲ್ವ ತುಂಬ, ಅಲ್ಲಿ ಆ ಇದರಲ್ಲಿ ಇವಾಗ ನಡೀತೈತೆ, ಆ ಒಂದು ಕ್ವಾಲಿಟಿಯಲ್ಲಿ ಹೋಗ್ತೈತೆ. ಮಿನಿಮಮ್ ನಿಮಗೆ 30 ವರ್ಷ 40 ವರ್ಷ ಲೀಕೇಜಸ್ ಅನ್ನೋದು ಬರೋಲ್ಲ ನಿಮಗೆ ಈ ಮೆಟೀರಿಯಲ್ ಹಾಕಿದ್ರೆ, ಅಷ್ಟು ಸ್ಟ್ರಾಂಗ್ ಇರ್ತದೆ ಮೆಟೀರಿಯಲು. ಇದನ್ನು ಪ್ಲಂಬರ್ ಕೆಲಸ ಮಾಡೋಕ್ಕೂ ಮತ್ತು ತುಂಬ ಕಷ್ಟಪಡ್ತಾರೆ, ಕಷ್ಟ ಇದೆ. ನಾರ್ಮಲ್ CPVC ಪೇಸ್ಟ್ ಹಾಕ್ಕೊಂಡು ತುರ್ಸ್ಕೊಂಡು ಹೋಗ್ತಾ ಇರ್ತಾನೆ ಅಷ್ಟೇ, ಅದರಲ್ಲಿ ಏನು ಮಾಡಲ್ಲ ಅವನು. ಆ ಥರ ಇರಲ್ಲ, ಇವೆಲ್ಲ ತುಂಬ ಕಷ್ಟ ಇದೆ ಮೆಟೀರಿಯಲು. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು ಫ್ರೆಂಡ್ಸ್.